ಸರಸವೇ ಮದನನ ಶರವದು. ಮನದ ಸರಸವೇ ಮದನನ ಶರವದು ವನಿತಾ ತನುವಿನ ಚೆಲುವುದು ನರಕಾಯಾತನೆ. ತನುವಿನ ಚೆಲುವುದು ನರಕಾಯಾತನೆ. ಕೇಶರಾಶಿಯು ಯಮನ ಪಾಶವು. ರಾಶಿಯು ಯಮನ ಪಾಶವು ವನಿತಾ ಪ್ರೇಮ. ಕೊಳಚೆ ನೀರಿನ ಮಲಿನದ ಬೇಡು. ಕೊಳಚೆ ನೀರಿನ ಮಲಿನದ ಬೇಡು. ಅಳಿಲಿನ ಸುಳಿಯೋ ಬಯಲಿನ ಬಾಳು. ಅಳಿಲಿನ ಸುಳಿಯೋ ಬಯಲಿನ ಬಾಳು. ವನಿತಾ ಪ್ರೇಮ ಮನಕ್ಕೆ ಹಿತವೇ ಮನದ ಸರಸವೇ ಮದನನ ಶರವದು. ಮನದ ಸರಸವೇ ಮದನನ ಶರವದು ವನಿತಾ ಪ್ರೇಮ. ಸಕಲ ಗ್ರಹ ರಾಶಿ ತಾರೆಗಳಿಗೆ ರಾಜನಾಗಿ ಖಗೋಳ ಮಂಡಲದ ಚಕ್ರವರ್ತಿಯಾಗಿ ಮೆರೆದ ನಿಶಾರಾಕ್ಷಿಯ ಶಿರೋಭೂಷಿತನಾಗಿ ನಿಶಾಪತಿ ಎಂದ ಹೆಸರಾಂತ ನನಗೆ ನನ್ನ ಧರ್ಮಪತ್ನಿ ಚಂದ್ರಲೋಕದ ಸೌಭಾಗ್ಯ ದೇವಿ ನಕ್ಷತ್ರದ ಮಂಡಲದ ರಾಣಿ ಆರೋಹಿಣಾ ಸತಿಯ ಅಮೋಘವಾದ ಪ್ರೇಮದಿಂದ ಅಮಂಗಳ ನವಬ್ರಹ್ಮರುಗಳ ಅಧಿನಾಯಕ ಬ್ರಹ್ಮಾಂಡಗಳ ಪವಿತ್ರ ಪೂಜ್ಯನಾದ ಆರೋಹಿಣಾಪಿತ ದಕ್ಷ ದೇವನಿಂದ ಅಮಂಗಳ ಅಮಂಗಳ. ಆ ಅಮಂಗಳಕ್ಕೆ ನನ್ನ ಪಿತನಲ್ಲಿ ನಿಮ್ಮ ಅಮಂಗಳ ದೋಷವನ್ನು ತಲೆಯಲ್ಲಿ ಹೊತ್ತು ಮೇಯುತ್ತಿರುವ ದೌರ್ಭಾಗ್ಯಡಿ ನಾನು ಸ್ವಾಮಿ. ಯಾರು? ನನ್ನ ಅಮಂಗಳ ದೋಷನ ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನು ಯಾರು? ಸ್ವಾಮಿ, ನಿಮಗೆ ಕಣ್ಣಿಲ್ಲವೇ? ಕಣ್ಣಿನ ಕಾಂತಿಯನ್ನು ಅಪಹರಿಸಿದನ ಆರೋಹಿಣಾಪಿತ ದಕ್ಷ ದೇವ. ಸುರಂಗದಿಂದ ಹೊರಹೊಮ್ಮಿದ ಅಗ್ನಿಜ್ವಾಲೆಯಿಂದ ನೀಡು ಮೋಡದಿಂದ ನೋಡುತ್ತಿದ್ದ ನಿಮಗಾಯಿತು ನಿಮಗಾಯಿತು ಈ ದುರ್ದೋಷ ನನ್ನಿಂದ ಸ್ವಾಮಿ. ಕವಿ ಕವಿದ ಕತ್ತಲೆಯು ಕವಿ ಕವಿದು ನೋಡುತ್ತಿದ್ದ ದಶ ದಿಕ್ಕುಗಳನ್ನು. ಅದೇ ಆ ದಕ್ಷ ಬ್ರಹ್ಮನಿಂದ ಉಂಟಾದ ಬಲಹೀನತ್ವ. ನೀನಾರು? ನನಗೋಸ್ಕರ ಮರುಗುತ್ತಿರುವ ಪೈಶಾಚವೋ ಅಥವಾ ಧೂಮದೇವಿಯೋ? ನಾನು ಪತಿಯ ಪ್ರೇಮಕ್ಕಾಗಿ ಮರುಗುತ್ತಿರುವ ರೋಹಿಣಿ ಎಂಬ ಪೈಶಾಚವು. ರೋಹಿಣ, ರೋಹಿಣ, ರೋಧಿಸಬೇಡ ರೋಹಿಣ, ರೋಧಿಸಬೇಡ. ರಂಭಾದಿಯ ಪುತ್ರಸ್ತ್ರೀಯಂತೆ ಕರೆಸುತ್ತಿದ್ದ ನೀನೇಕೆ ಹೀಗಾದೆ? ನೆರೆದ ಸುರಗಂಧರ್ವ ಕೋಮಲ ಕರೆಗಳಿಂದ ಅಭಿಷೇಕಿಸಲ್ಪಟ್ಟ ಆ ದೇವಗುರುವಾದ ಅಂಗೀರಸನ ಪವಿತ್ರ ಸ್ವಚ್ಛವಾಚಕದಿಂದ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನಗೆ ಹೇಗೆ ಈ ಪರಿಭವ? ನನಗೆ ಹೇಗೆ ಈ ಪರಿಭವ? ಇದಕ್ಕೆಲ್ಲ ನಾನೇ ಕಾರಣ. ಹುಟ್ಟುವಾಗವಿದೆ ಏಕೆ ನನಗೆ ಇಂತಹ ಸೌಂದರ್ಯವನ್ನು ಸೃಷ್ಟಿಸಿದನು? ನನ್ನ ನಿನ್ನ ಪ್ರೇಮವೇ ನಮಗೆ ಸಾಕ್ಷಿಕವಾದ ದೈವವಾಗಿರುವುದು. ಪ್ರೇಮ, ಪ್ರೇಮ,
ಹಾಳು ಪ್ರೇಮವೇ. ಬಂದ ಬದಲಾವಣೆಯನ್ನು ಹಿಂಬುಗೊಳಿಸಿ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಪ್ರೇಮ. ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಹಂದಣದಲ್ಲಿ ಕುಳಿತಿರುವ ಹಣವಂತನನ್ನು ಹತಭಾಗ್ಯನನ್ನಾಗಿ ಮಾಡುವುದೇ ಪ್ರೇಮ. ಸೌಗಂಧ ಸೌರಭ್ಯದಿಂದ ಮನ್ಮಥನ ರೂಪನ್ನು ಹೋಲುವ ರೂಪನ್ನು ವಿಕಾರಗೊಳಿಸುವುದೇ ಪ್ರೇಮ. ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ನಾನೀಗ ನಿನ್ನ ಪ್ರೇಮನಾಥನಲ್ಲ ರೋಹಿಣ. ಹಾಗಾದರೆ ಮತ್ಯಾರು? ನಾನೋರ್ವ ಅನಾಥ. ಇಲ್ಲ ಇಲ್ಲ ಸ್ವಾಮಿ, ಅನಾಥ ಹಣವಂತರಿಗುಂಟು ದಾಂಪತ್ಯದ ಪ್ರೇಮ, ಹಸು ರಂಬೆಗಳಿಗುಂಟು ವೃಕ್ಷಗಳ ಪ್ರೇಮ, ಕಮರಿಗಳಿಗುಂಟು ಸೂರ್ಯನ ಪ್ರೇಮ. ನಮಗಿಲ್ಲವೇ ಚಂದ್ರಮ ದಾಂಪತ್ಯದ ಪ್ರೇಮ? ಪ್ರೇಮ ರೋಹಿಣ, ಮರುಗಳಿಸಬೇಡ ಜ್ಞಾಪಕಕ್ಕೆ ಪ್ರೇಮವೆನ್ನ. ಪ್ರೇಮವೆಂಬ ಭಿಕ್ಷೆ ಪಾತ್ರನ ಹಿಡಿದ ಭಿಕ್ಷುಕಿ ನಿನ್ನಂತಹ ಅನೇಕ ಹೆಣ್ಣು ಬೊಂಬೆಗಳಿಂದ ಆಲಾದರಿ ಸುರಗಂಧರ್ವ ಕೋಟಿಗಳು. ಹೆಣ್ಣಿನ ಯೌವನವನ್ನು ಕಣ್ಣಿನಿಂದ ನೋಡಿದರೆ ಹಾಳುಗೂಡುವುದು ಮಣ್ಣು ಜನ್ಮ. ನಿನ್ನ ಕೋಮಲವಾದ ಪವಿತ್ರವಾದ ಸೌಂದರ್ಯವನ್ನು ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಂಜುಗಡ್ಡೆಯಲ್ಲಿ ಮಲಗಿಸಿ ಸಿಕ್ಕಿದ ಉಷ್ಣ ಪಕ್ಷಿಯಂತೆ ಪಾಷಾಣವನ್ನು ತಿಂದ ಮೂಷಕನಂತೆ ವ್ಯರ್ಥವಾಗುವುದು. ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗುವ ಜೀವಿಗಳ ಬಾಳು, ದಸಗೆಟ್ಟು ಹಂಬಲಿಸಿ ನಿಂತ ಬೊಗಳುವ ನರಿಯ ನಾಯಿಗಳ ಬಾಳು. ಚೆಲುವೆಂತ ಹೆಸರಾಂತ ಮಾನ್ಯ ಶರೀರವು ಮಾಂಸ ಪಿಂಡಗಳ ಮನೆಯಾಗಿರುವು. ಮಾನ್ಯ ಕುಚಗಳು ಮಹತ್ತರವಾದ ಮರಳುಗಡಿನ ಅಗ್ನಿ ಕೆಂಡವಾಗಿರುವುದು. ನಿಡುಕೇಶ ರಾಶಿಯ ಯಮನ ಪಾಶವಂದರಿಯದೆ ಹರಿದೇವನ ಬಾಳು. ನರಿಯ ನಾಲಿಗೆ ಕಬ್ಬಿನ ಸಖಿ ಸಿಕ್ಕಿದ ನರಿಯ ನಾಲಿಗೆ ಬಾಳಿಯಂತೆ ಹಾಳಾಗುವುದು. ಯೋಚಿಸಬೇಡ ಪ್ರೇಮದೇವ, ಮಮತೆಯಿಂದ ನೀನೋಡು. ಪ್ರೇಮ ಭಿಕ್ಷೆಯನ್ನು ಬೇಡುವೆನು, ಸೆರಗೊಡ್ಡಿ ಸೆರಗಿನ ಮನೆಯಲ್ಲಿ ಬೇಡಿಕೊಳ್ಳುವೆನು ಚಂದ್ರಮ. ಸೆರಗಿನ ಮನೆಯೆಲ್ಲ ನಿನ್ನದು, ಅದೊಂದು ಮೃತ್ಯುದೇವಿಯ ಪ್ರೇಮ ಮಂದಿರ. ಪ್ರೇಮ ನೀನಲ್ಲವೇ ನನ್ನ ಪ್ರೇಮದ ಮೃತ್ಯುದೇವಿ. ದಾರಿಯನ್ನು ಬಿಡು, ನನ್ನ ಪ್ರೇಮ ಪೂರಿತನಾದ ಮೃತ್ಯುಂಜಯನ್ನು ಮೊರಹಕ್ಕು ಬೇಡುವೆನು. ಅವನೋರ್ವನೇ ನನ್ನ ಶಾಂತಿ ಮಮ ದೇವ. ಪರಮೇಶ್ವರನ ಸೆರಗಿಟ್ಟು ಬೇಡಿ ಬಂದು ಆನಂತರ ನಿನ್ನನ್ನು ಸಂಧಿಸುವೆನು. ಬಿಡು, ದಾರಿಯನ್ನು ಬಿಡು. ಚಂದ್ರಮ